ನಗರಗಳು ಮತ್ತು ಹಳ್ಳಿಗಳನ್ನು ಹೊರತುಪಡಿಸಿ ಜಗತ್ತಿನಲ್ಲಿ ಜನರು ವಾಸಿಸುವ ಮತ್ತೊಂದು ಸ್ಥಳವೆಂದರೆ ಅದು ಐಲ್ಯಾಂಡ್ ಅಥವಾ ದ್ವೀಪ. ಗ್ರೀಸ್ನಲ್ಲಿ ಒಂದು ಸುಂದರ ದ್ವೀಪವಿದೆ. ಇಲ್ಲಿನ ಸಮಸ್ಯೆ ಎಂದರೆ ಇಲ್ಲಿ ವಾಸಿಸಲು ಜನರೇ ಇಲ್ಲದಂತಾಗಿದೆ. ಅದಕ್ಕೆ ಜನಸಂಖ್ಯೆಯನ್ನು ಹೆಚ್ಚಿಸಲು ಇಲ್ಲಿನ ಸರ್ಕಾರವು ಒಂದು ವಿಶಿಷ್ಟವಾದ ಆಫರ್ ನೀಡಿದೆ. ಅದೇನೆಂದರೆ ಈ ದ್ವೀಪದಲ್ಲಿ ವಾಸಿಸಲು ಸರ್ಕಾರವು ಜನರಿಗೆ ಉಚಿತ ಮನೆಗಳನ್ನು ನೀಡುತ್ತಿದೆ. ಅಷ್ಟೇ ಅಲ್ಲ, ಪ್ರತಿ ತಿಂಗಳು 40,000 ರೂಪಾಯಿಗಳನ್ನು ಕೂಡ ಜನರಿಗೆ ನೀಡುತ್ತಿದೆ. ಈ ದ್ವೀಪದ ಹೆಸರು ಆಂಟಿಕಾಯ್ತೇರಾ ಅಂತ. ಇದು ಶುದ್ಧ ನೀರು ಮತ್ತು ಬಂಡೆಗಳಿಗೆ ದೇಶಾದ್ಯಂತ ಪ್ರಸಿದ್ಧವಾಗಿದೆ. 20 ಚದರ ಕಿಲೋಮೀಟರ್ ವಿಸ್ತಾರದಲ್ಲಿರುವ ಈ ದ್ವೀಪದಲ್ಲಿ ಪ್ರಸ್ತುತ ಕೆಲವೇ ಜನರು ಮಾತ್ರ ವಾಸಿಸುತ್ತಿದ್ದಾರೆ. ಮಾಧ್ಯಮ ವರದಿಗಳ ಪ್ರಕಾರ ಈ ದ್ವೀಪದಲ್ಲಿ ಉಳಿಯಲು ಸರ್ಕಾರದ ಪ್ರಸ್ತಾವನೆಯನ್ನು ಜನರು ಇಷ್ಟಪಡುತ್ತಿದ್ದಾರೆ. ಇಲ್ಲಿ ವಾಸಿಸಲು ಅನೇಕ ಜನರು ಅರ್ಜಿ ಸಲ್ಲಿಸಿದ್ದಾರೆ. ಮಕ್ಕಳ ಕೊರತೆಯಿಂದಾಗಿ ಮುಚ್ಚಲ್ಪಟ್ಟ ಈ ದ್ವೀಪದಲ್ಲಿ ಒಂದು ಶಾಲೆಯೂ ಇದೆ. ಈಗ ಅದನ್ನು ಮತ್ತೊಮ್ಮೆ ತೆರೆಯಲಾಗುತ್ತಿದೆ. ಸರ್ಕಾರವು ಈ ದ್ವೀಪದಲ್ಲಿರಲು ವಿಶೇಷವಾಗಿ ಬೇಕಿಂಗ್, ಕೃಷಿ, ಮೀನುಗಾರಿಕೆ ಮತ್ತು ನಿರ್ಮಾಣ ಕಾರ್ಯಗಳಿಗೆ ಸಂಬಂಧಿಸಿದ ಜನರನ್ನು ಕರೆತರುತ್ತಿದೆ. ಏಕೆಂದರೆ ಅಂಥ ವೃತ್ತಿಪರ ಕಾಯಂ ಇರುತ್ತದೆ ಹಾಗೂ ಅಂಥವರ ಅವಶ್ಯಕತೆ ಇಲ್ಲಿದೆ. ಜೊತೆಗೆ ತಮ್ಮ ವೃತ್ತಿಯ ಮೂಲಕ ಇಲ್ಲಿ ಗಣನೀಯ ಆದಾಯ ಕೂಡ ಗಳಿಸಬಹುದು. ಇಲ್ಲಿ ನೆಲೆಸುವ ಜನರಿಗೆ ಸರ್ಕಾರವು 3 ವರ್ಷಗಳ ಕಾಲ 500 ಯುರೋನ್ಗಳನ್ನು ಅಥವಾ ಸುಮಾರು 40,000 ರೂಪಾಯಿಗಳನ್ನು ಪ್ರತಿ ತಿಂಗಳು ನೀಡುತ್ತಿದೆ. ಈ ದ್ವೀಪದಲ್ಲಿ ವಾಸಿಸಲು ಅರ್ಜಿ ಸಲ್ಲಿಸುವವರು ಸರ್ಕಾರದ ಕೆಲವು ತುಂಬ ಸುಲಭವಾದ ಷರತ್ತುಗಳನ್ನು ಒಪ್ಪಿಕೊಳ್ಳಬೇಕಾಗುತ್ತದೆ. ಆಗ ಜನರು ಈ ದ್ವೀಪದಲ್ಲಿ ವಾಸಿಸಲು ಸಾಧ್ಯವಾಗುತ್ತದೆ. ಈ ಷರತ್ತುಗಳನ್ನು ಸ್ಥಳೀಯ ಸರ್ಕಾರಗಳು ಅಲ್ಲಿನ ಅನ್ವಯಿಸುತ್ತಿದೆ. ಹೊರತಾಗಿ ಪ್ರಜೆಗಳಿಗೂ ಸ್ವಾಗತವಿದೆ. ಟ್ರೈ ಮಾಡೋದಿದ್ರೆ ಮಾಡಿ. ಬ್ಯೂರೋ ರಿಪೋರ್ಟ್, ಭಾರತ್ ವೈಭವ್ ನ್ಯೂಸ್, ಬೆಳಗಾವಿ.